ನರೇಗಾ ಯೋಜನೆಯ ಕಾಮಗಾರಿಗಳಲ್ಲಿ ಅವ್ಯವಹಾರ ಭ್ರಷ್ಟಾಚಾರ ಸರ್ಕಾರದ ಹಣ ದುರ್ಬಳಕೆ ಮಾಡಿಕೊಂಡು ಅಧಿಕಾರಿಗಳೇ ಶಾಮೀಲಾಗಿ ಬೀಳಿಯೇ ಎದ್ದು ಹೊಲ ಮೇಯುವಂತಾಗಿತ್ತು ಪಂಚಾಯಿತಿಯನ್ನ ಅಭಿವೃದ್ಧಿ ಮಾಡಬೇಕಾದ ಅಧ್ಯಕ್ಷರೇ ಅಕ್ರಮದಲ್ಲಿ ಭಾಗಿಯಾಗಿದ್ದರು ಪಿಡಿಒ ನರೇಗಾ ಇಂಜಿನಿಯರ್ ಅಗ್ರಿಕಲ್ಚರ್ ಇಂಜಿನಿಯರ್ ಸೇರಿದಂತೆ ಅಧಿಕಾರಿಗಳ ಮೇಲೆ ಎಫ್ಐಆರ್ ದಾಖಲಾಗಿದೆ ಎಲ್ಲಿ ಅಂತೀರಾ ಈ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ಇದೆ ನೋಡಿ ಶಿಡ್ಲಘಟ್ಟದಲ್ಲಿ ಅವ್ಯವಹಾರ ಭ್ರಷ್ಟಾಚಾರ ಸರ್ಕಾರದ ಹಣ ದುರ್ಬಳಕೆ ಹೊಸಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆ ಶಿಡ್ಲಘಟ್ಟ ತಾಲೂಕಿನ ಹೊಸಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆಯಡಿ ನಡೆದಿರುವ ಲಕ್ಷಾಂತರ ರೂಪಾಯಿಗಳ ಕಳಪೆ ಕಾಮಗಾರಿಗಳು ಅವ್ಯವಹಾರ ನಡೆದಿದ್ದವು ಕಳಪೆ ಕಾಮಗಾರಿಗಳ ಪರಿಶೀಲನೆಗೆ ವಸಂತಕುಮಾರ್ ಎನ್ನುವವರು ದೂರು ಸಲ್ಲಿಸಿದ್ದು ದೂರಿನ ಮೇರೆಗೆ ಹಿರಿಯ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಆಯುಕ್ತರಿಗೆ ವರದಿ ಸಲ್ಲಿಕೆಯಾಗಿದ್ದು ಸೋಷಿಯಲ್ ಆಡಿಟ್ ಮೂಲಕ ಕಳಪೆ ಕಾಮಗಾರಿಗಳು ಬೆಳಕಿಗೆ ಬಂದಿವೆ ಕಾಮಗಾರಿಗಳು ಕಳಪೆಯಾಗಿರುವ ಹಿನ್ನೆಲೆ ಹಾಗೂ ಸರ್ಕಾರದ ಹಣ ದುರುಪಯೋಗ ಮಾಡಿರುವವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಆಯುಕ್ತಾಲಯದಿಂದ ಆದೇಶವಾಗಿತ್ತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ಅವಧಿಯಲ್ಲಿ ಮತ್ತು ಹಾಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ ಗೌಡ ಅವಧಿಯಲ್ಲಿ ನಡೆದಿರುವ ಕಳಪೆ ಕಾಮಗಾರಿಗಳಲ್ಲಿ ಅವ್ಯವಹಾರ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ ಗೌಡ ಪಿಡಿಒ ಮಧುಕುಮಾರ್ ಅವರಿಂದ 5,44,000 ರೂಪಾಯಿಗಳ ವಸೂಲಾತಿಗೆ ಆದೇಶ ಹೊರಡಿಸಲಾಗಿತ್ತು ಎಲ್ಲಾ ನಮ್ಮ ಯುವ ಸಹಾಯಕರಿಂದ ಹಿಡಿದು ನಮ್ಮ ಪಂಚಾಯಿತಿಯಲ್ಲಿ ಪಿಡಿಒದಿಂದ ಹಿಡಿದು ಮಧುವರ್ಗಂಟನು ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಿಬಿಟ್ಟು ಕಳಪೆ ಮತ್ತು ಅನುಮೋದನೆಗಳಿಲ್ಲದೆ ಬಿಲ್ ಪಾವತಿಗಳು ಒಂದು ಸರ್ಕಾರದ ಗೈಡ್ಲೈನ್ಸ್ ಇಲ್ವಾ ಇವರಿಗೆ ಯಾಕೆ ಮಾಡ್ತಾ ಇಲ್ಲ ಇವರು ಯಾಕೆ ಗಲಾಟೆ ಮಾಡ್ತಾರೆ ಅನ್ನೋದಕ್ಕೆ ಇವರ ಒಂದು ಗೈಡ್ಲೈನ್ಸ್ ಇಲ್ಲದೆ ಗೈಡ್ಲೈನ್ಸ್ ವೈಲೆನ್ಸ್ ಮಾಡಿರ್ತಾರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇವರು ರೂಲ್ಸ್ ಅಂಡ್ ರೆಗ್ಯುಲೇಷನ್ ವೈಲೆನ್ಸ್ ಮಾಡಿದ ಮೇಲೆ ಇವರು ನಮ್ಮ ಒಂದು ಪಂಚಾಯಿತಿಯಲ್ಲಿ ತಗೊಂಡ್ರೆ ಇನ್ನು ತಾಲೂಕಲ್ಲೆಲ್ಲ ಎಷ್ಟು ಪಂಚಾಯಿತಿಯಲ್ಲಿ ಇವರು ಫ್ರಾಡ್ ಮಾಡಿಲ್ಲ ಇವರು ಇವ್ರು ಇನ್ಯಾವ ಮಟ್ಟಕ್ಕೆ ಮಾಡ್ತಾರೆ ಒಂದು ಏನಾಗಿದೆ ಅಂದ್ರೆ ಹೊಲ ಕಾಯ್ಬೇಕಾದ್ರೆ ಬೇಲಿನೇ ಎದ್ದು ಹೊಲ ಮೇಯುತ್ತ ಅಂತ ಹೇಳ್ತಾರಲ್ಲ ಆ ರೀತಿ ಅಧಿಕಾರಿಗಳೇ ಎದ್ದು ಬಿಟ್ಟು ಇವತ್ತು ಪಂಚಾಯಿತಿಗಳನ್ನ ಮೇಯಕ್ಕೆ ಹಿಡಿದಿದ್ದಾರೆ ಇದರಲ್ಲಿ ಈ ಓರ್ದ ಏನ್ ಪಾತ್ರ ಇದೆ ಈ ಓರ್ ಪಾತ್ರ ಇಲ್ಲೇ ಹೇಳ್ತಾ ಇದ್ರಲ್ಲ ನಾವು ಅನುಮೋದನೆ ಇದ್ರೆ ಇವರು ಹೆಂಗ್ ಬಿಲ್ ಪಾಸ್ ಮಾಡ್ತಾರೆ ಅನುಮೋದನೆ ತಗೊಂಡು 2021ರಲ್ಲಿ ಏಪ್ರಿಲ್ 2021 ಮೇ 2021 ಈ ಯೋಜನೆಗೆ ಬಿಲ್ ಪಾವತಿಗಳಾಗಿದೆ ಇವರು ಹೆಂಗ್ ಅನುಮೋದನೆ ಇದ್ರೆ ಕಾಮಗಾರಿ ಹೆಂಗ್ ಮಾಡ್ತಾರೆ ಯಾಕಂದ್ರೆ ಅನುಮೋದನೆ ಉಪ ಕಾರ್ಯದರ್ಶಿ ಹೇಳಿದ್ದಾರೆ ಇವರು ಇನ್ನು ಮೇಲಿನ ಅಧಿಕಾರಿ ಯಾಕಂದ್ರೆ ದೊಡ್ಡ ಗಾತ್ರದ ಒಂದು ಯೋಜನೆ ಇದನ್ನ ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆ ತಗದೇ ಮಾಡಬೇಕು ಅಂತ ಇವರು ಅನುಮೋದನೆ ಯಾಕೆ ತಗೊಂಡಿಲ್ಲ ಇವರು ಈವರೆಗೂ ಎಷ್ಟು ಮೊಟ್ಟ ಅಲ್ಲಿ ಒಂದು ಅವ್ಯವಹಾರ ನಡೆದಿದೆ ಕಾಮಗಾರಿಗಳೆಲ್ಲ ಒಟ್ಟು ಅಂದಾಜು ಎಷ್ಟು ಆಗಿದೆ ಇಲ್ಲಿ ಅಲ್ಲ ಈಗ ಮೇಲ್ನೋಟಕ್ಕೆ ಕಂಡು ಬಂದಿರೋದು ಅಂದ್ರೆ ಎಸ್ಡಿಎಂ ಇಂದ ಸ್ಟೇಟ್ ಇದರಿಂದ ಬಂದಿರೋದು ಏನಾಗಿದೆ ಅಂದ್ರೆ ಎಸ್ಡಿಎಂ ಇಂದ 5 ಲಕ್ಷ ಜಿಲ್ಲೆ ತೋರಿಸಿದ್ದಾರೆ ಇದರಲ್ಲಿ ಸೋಷಿಯಲ್ ಆಡಿಟ್ ಅಲ್ಲಿ ಆಕ್ಷೇಪಣ ಮೊತ್ತ ಅಂತ 28 ಲಕ್ಷ ತೋರಿಸಿದ್ದಾರೆ ಆಕ್ಷೇಪಣ ಮೊತ್ತ ಅಂತ ಕೆಲವು ಇನ್ನೊಂದು ಕೆಲವನ್ನ ಏನ್ ಮಾಡಿದ್ದಾರೆ 67,000 ಒಂದಷ್ಟು ತೋರಿಸಿದ್ದಾರೆ 77,000 ಅಂತಷ್ಟು ತೋರಿಸಿದ್ದಾರೆ ಬಟ್ ಎಸ್ಕೆಎಂ ಅಲ್ಲಿ 5 ಲಕ್ಷ ಚಿಲ್ಲರೆಯನ್ನ ನೇರವಾಗಿ ತೋರಿಸಿದ್ದಾರೆ ಮುಸುಲಾತಿ ಮಟ್ಟು ಸಂಬಂಧಪಟ್ಟವರ ಮೇಲೆ ನೀವು ತಕ್ಷಣ ಕ್ರಮ ಕೈಗೊಳ್ಳಿ ಅಂತ ಪಿಡಿಒ ನರೇಗಾ ಇಂಜಿನಿಯರ್ ಅಗ್ರಿಕಲ್ಚರ್ ಇಂಜಿನಿಯರ್ ಶಾಮಿಲು ಐಪಿಸಿ ಸೆಕ್ಷನ್ 406, 408, 409, 420, 468, 471 ಪ್ರಕರಣ ದಾಖಲು ಹೊಸಪೇಟೆ ಗ್ರಾಮ ಪಂಚಾಯಿತಿಯ ಹಿಂದಿನ ಪಿಡಿಒ ಮಧುಕುಮಾರ್ ಹಾಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ ಗೌಡ ನರೇಗಾ ಇಂಜಿನಿಯರ್ ಗೌತಮ್ ಅಗ್ರಿಕಲ್ಚರ್ ಇಂಜಿನಿಯರ್ ಗೋಪಿನಾಥ್ ಹಿಂದಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ ವಿರುದ್ಧ ಆಯುಕ್ತಾಲಯದ ಆದೇಶದಂತೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿದೆ ಶಿಡ್ಲಘಟ್ಟ ತಾಲೂಕು ಪಂಚಾಯಿತಿ ಇಒ ಬಿಕೆ ಚಂದ್ರಕಾಂತ್ ರವರಿಂದ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಐಪಿಸಿ ಸೆಕ್ಷನ್ 406, 408, 409, 420, 468, 471 ರೀತಿ ಪ್ರಕರಣಗಳನ್ನು ದಾಖಲಿಸಲಾಗಿದೆ ನರೇಗಾ ಯೋಜನೆಯ ಕಾಮಗಾರಿಯಲ್ಲಿ ಹಣ ದುರ್ಬಳಕೆ ದುರ್ಬಳಕೆ ಮಾಡಿಕೊಂಡ ಹಲವು ಅಧಿಕಾರಿಗಳ ಮೇಲೆ ಎಫ್ಐಆರ್ ಹೊಸಪೇಟೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆಯಡಿ ನಡೆದಿರುವ ಕಾಮಗಾರಿಗಳು ಕೆಟಿಟಿಪಿ ನಿಯಮಗಳನ್ನು ಉಲ್ಲಂಘಿಸಿ ಇಒ ಪಿಡಿಒ ಅಧ್ಯಕ್ಷರು ನರೇಗಾ ಇಂಜಿನಿಯರ್ಸ್ ಅಧಿಕಾರಿಗಳೇ ಶಾಮೀಲಾಗಿದ್ದಾರೆ 5 ಲಕ್ಷದ ಮೊತ್ತಕ್ಕಿಂತ ಹೆಚ್ಚಿನ ಮೊತ್ತದ ಕಾಮಗಾರಿಗಳು ಟೆಂಡರ್ ಕರೆಯಬೇಕು ಕಾರ್ಯಗತವಾಗಬೇಕಾದರೆ ಅನುಮೋದನೆ ಪಡೆಯಬೇಕು ಜಿಲ್ಲಾ ಉಪ ಕಾರ್ಯದರ್ಶಿಗಳು ಅನುಮೋದನೆ ಪಡೆಯುವಂತೆ ತಿಳಿಸಿದ್ದರು ಅದನ್ನು ಉಲ್ಲಂಘಿಸಿ 50 ಲಕ್ಷ ಮೊತ್ತದ ಕಾಮಗಾರಿಗಳಿಗೆ ಅನುಮೋದನೆ ಪಡೆಯದೆ ಇಒ ಚಂದ್ರಕಾಂತ್ ಬಿಲ್ ಪಾಸು ಮಾಡಿದ್ದಾರೆ ಅಂತ ದೂರಿದ್ದಾರೆ ಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಈಗೇನು ಎಫ್ಐಆರ್ ದಾಖಲಾಗಿದೆಯಲ್ಲ ಸರ್ ಅದಕ್ಕೆ ಸಂಬಂಧಪಟ್ಟಂಗೆ ತಾವೇನು ಹೇಳ್ತೀರಿ ಸೋಷಿಯಲ್ ಆಡಿಟ್ ಸಾಮಾಜಿಕ ಲೆಕ್ಕ ಪರಿಶೋಧನೆ ವಿಶೇಷ ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮಸಭೆ ನಡೆದಿದೆ ಅದರ ಮೇಲೆ ರಿಪೋರ್ಟ್ ಆದಾದ ಮೇಲೆ ಮಾನ್ಯ ಆಯುಕ್ತರು ಸದರಿ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದ ಮೇಲೆ ಕ್ರಿಮಿನಲ್ ಕೇಸ್ ಮೊಕದ್ದಮೆ ಹೂಡಿದರೆ ಮುಂದಿನ ದಿನಗಳಲ್ಲಿ ಇತರ ಪ್ರಕರಣಗಳು ಮರುಕಾಣಿಸೋದಿಲ್ಲ ಅಂತ ಹೇಳಿ ಮಾನ್ಯ
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಿಗೆ ಪತ್ರ ಬರೆದ ಹಿನ್ನೆಲೆಯಲ್ಲಿ ಅವರು ನಮಗೆ ವರ್ಗಾವಣೆ ಮಾಡಿದ್ರು. ಅದರಂತೆ ನಾವು 5 ಜನರ ಮೇಲೆ ಎಫ್ ಐ ಆರ್ ಮಾಡಿದ್ವಿ. ಯಾರ್ಯಾರು ಸರ್? ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಕೆ ಎಸ್ ಮಧು ಅಂತ, ಮತ್ತು ಆಗಿನ ಅಧ್ಯಕ್ಷ ಶ್ರೀನಿವಾಸ್, ಪ್ರಸ್ತುತ ಅಧ್ಯಕ್ಷ ಮಂಜುನಾಥ್ ಗೌಡ, ಟಿ ಎ ಗೋಪಿ, ಟಿ ಎ ಗೌತಮ್ ರಾಜ್. ಗೌತಮ್, ಎಷ್ಟು ಮೊತ್ತದ ಹಣ ಇಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಕಂಡು ಬಂದಿದೆ ಸರ್ ರಿಪೋರ್ಟ್ಸಲ್ಲಿ? ರಿಪೋರ್ಟಲ್ಲಿ 67,005 ರೂಪಾಯಿ ಅಂತ ಬಂದಿದೆ. ಒಟ್ಟಾರೆ ಮೊತ್ತ ಅಷ್ಟೇನ? 67,005 ರೂಪಾಯಿ ವಸೂಲಾತಿ ಅಂತ ಬಂದಿದೆ. ಸೋಷಲ್ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳೋ ಅಧಿಕಾರಿಗಳು ಸರ್ಕಾರದಿಂದ ಸಂಬಳ ಪಡ್ಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡದೆ ಅಡ್ಡ ದಾರಿಯಲ್ಲಿ ದುಡ್ಡು ಮಾಡೋದಕ್ಕೆ ಹೋಗಿ ಸಿಕ್ಕಿ ಬಿದ್ದಿದ್ದಾರೆ. ಇನ್ನಾದರೂ ಇಂತಹ ಘಟನೆಗಳು ಮರುಕಳಿಸದಂತೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕಾಗಿದೆ. ಸರ್ಕಾರದ ಬೊಕ್ಕಸಕ್ಕೆ ಮೋಸವಾಗದಂತೆ ಅಧಿಕಾರಿಗಳು ಪಡೆಯುವ ಸಂಬಳಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಮಾತ್ರ ದೇಶ ಅಭಿವೃದ್ಧಿಯಾಗಲು ಸಾಧ್ಯ. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಘ್ ಟಿವಿ, ಶಿಡ್ಲಘಟ್ಟ. ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಘ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಮೋಘ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ.